ಅಹೋ ರಾಜ ಅಯ್ಯೇ ಮಂತ್ರಿ ಕೌರವೇಶ್ವರನೆಂಬ ನರಹದವನ ಅನೇಕ ಸೇನಾ ಸಂದಣಿದ ಬಂದು ಈ ವನವಂ ಧಾಳ ಧೂಳಿಯ ಮಾಡಿ ಹೂಗಳಂ ಕಿತ್ತಿ ತರುಗಳ ಮುರಿದು ವನವಂ ಹಾಳು ಮಾಡಿದರೆ ರಾಜ ನತಕಲ್ಪ ಬಂದ. ಅಯ್ಯೇ ಉಗ್ರಸೇನ ಅಹೋ ರಾಜ ಆ ಸಮರಾದ ನರಕುರಿಗಳ ತರಲತಿಗಳನ್ನು ಕಿತ್ತಿ ಹಾಳು ಮಾಡಿದರೆ ಸುರವರನಾದ ದೇವೇಂದ್ರನ ಪರಿಭವನಕ್ಕೆ ಈಡಾದರೆ. ಹೌದು ರಾಜ. ಮತ್ತೇನು ಜರುಗಿದ ವರ್ತಮಾನ ಬಿತ್ತರಿಸ ಉಗ್ರಸೇನ ತಡ ಮಾಡಿದ ಈ ಕ್ಷಣ. ಅಹೋ ರಾಜ ಮತ್ತೇನೆಂದರೆ ಅದೇನು ಮಂತ್ರಿ ನಮ್ಮ ವನ ಮಧ್ಯದೋರಿರುವ ಸರೋವರ ಸೋಪನಂ ಕಿತ್ತಿದರು, ಫಲಗಳಂ ಕಿತ್ತಿ ಕಂಡು ಕಂಡಾಗೆ ಬೀಸಾಡಿದರು, ಹೂಗಳಂ ಕಿತ್ತಿ ಹಾಸ್ಯ ಮಾಡಿ ಮಲಗಿದ್ದರು. ಇವರ ಹಟ್ಟ ಆಸೆ ಎಷ್ಟೆಂದು ಹೇಳಲಿ. ಈ ವನದೋಡಿರಬೇಡಿರಂದಷ್ಟಕ್ಕೆ ಎನ್ನ ಮಿಡಿದು ಬಡಿದು ಅಂಜಿಸಿ ಬಂಧಿಸಿ ಎನ್ನ ಮೂಗಿನ ಮೇಲೆ ಸುಣ್ಣದ ಬೊಟ್ಟನ್ನಿಟ್ಟು ನಿಮ್ಮ ಭಯವು ಸ್ವಲ್ಪವಾದರೂ ಇಲ್ಲದೆ ಎನ್ನ ಚಂಡಿಗೆ ಕೈ ಕೊಟ್ಟು. ಓಹೋ ರಾಜ. ಓ ಮಂತ್ರಿ ಎಷ್ಟೆಂದು ಹೇಳಲಿ ಗಂಧರ್ವ ರಾಜ ನತಕಲ್ಪ ಮೋಜ. ಒಳ್ಳಿಗೆ ಎಲ್ಲರೂ ವನಪಾಲಕನೇ ಇದೇನು ಪರಮಾಶ್ಚರ್ಯ. ಹೌದು ರಾಜ. ನಿನ್ನ ತಲೆ ಎಂಬೊಳಿಸಿ ಮಸಿ ಎಂಪೋಸಿ ನಾಸಿಕಕ್ಕೆ ಸುಣ್ಣ ಮಮ್ಮಚ್ಚಿ ಮಂದಲೋಳು 3 ಪಟ್ಟಿ ತೆಗೆದು ಈ ರೀತಿಯಾಗಿ ನಿಮ್ಮ ಮರ್ಯಾದೆಯನ್ನು ನಷ್ಟಗೊಳಿಸಿದ ಆ ಪಾಪಾತ್ಮನ ಆ ತಮ್ಮನ ಮರ ಬೀಳಲಿ, ವಿಷ್ಣುವಿನ ಮರ ಬೀಳಲಿ, ಅಷ್ಟದಿಕ್ಪಾಲಕರಲ್ಲಡಗಲಿ, ಪಾತಾಳ ಲೋಕಕ್ಕೆ ಹೋಗಲಿ. ಈ ರಾತ್ರಿ ವರ್ಷಿಲ್ಲ ಅಧ್ಯಕ್ಷನಾದ ಸಿದ್ದೇಶ್ವರನ ಹಾನಿಯಾಗಿ ಆ ಘಾತಕ ನಮ್ಮ ಕುಟ್ಟಿ ಯಮಪಟ್ಟಣಕ್ಕೆ ಅಟ್ಟಿ ಬಿಡುವನು. ಜಾಗೃತಿಯಿಂದ ಹೇಳು, ಎಲ್ಲ ಕೋಪವು ಉಚ್ಚೇರಿ ಬರುವುದು. ಅವನು ಎಲ್ಲಿರುವನು ತೋರಿನೋ ಅವನಿಗೆ ತೋರಿಸುವ ಎಲ್ಲ ಸಾಮರ್ಥ್ಯವನ್ನು. ಎಲೈ ಉಗ್ರಸೇನ. ಅಹೋ ರಾಜ. ಎಲ್ಲ ಬಾಣದ ಮಳೆಯಿಂದ ಅವನ ಶರೀರವನ್ನು ತಂದು ಈ ಧರಣಿ ತಳಕ್ಕೆ ಅವನ ಸಿರೆಯನ್ನು ಪರಶಿವನರಿಂದ ಮಾಲೆಗೆ ಒಪ್ಪಿಸುವನ ಉಗ್ರಸೇನ. ತಡ ಮಾಡದ ಯಕ್ಷಣ. ಅಹೋ ರಾಜ. ಅಹೋ ಮಂತ್ರಿ ಮತ್ತೇನೆಂದರೆ ಅದೇನು ರಾಜ. ಇಂದಿನ ದಿನ ನಮ್ಮ ವನಚರರೆಲ್ಲ ಕೌರವ ಸೇನೆ ಕಂಡು ದಿಕ್ಕು ದಿಕ್ಕಾಗಿ ಓಡಿದರು. ಅಹೋ ರಾಜ. ಅಹೋ ಮಂತ್ರಿ ಇವರನ್ನು ಶ್ರೀ ಶಂಕರ ಲಿಂಗನ ಜಯಿಸಬೇಕಲ್ಲದೆ ನಮ್ಮಿಂದ ಸಾಧ್ಯವಿಲ್ಲ ಕಂಡಿಯ ರಾಜ. ಎಲ್ಲ ಈ ಶೂನ್ಯನೇ ಆ ಮರ್ತ್ಯ ಆತಮನು ಇಂಥ ಅಪಕೃತ್ಯ ಗೈದನೆ ಎನ್ನಂಬರ ಹೇಳಿದನೆ. ಮರ್ಮಗೇಳಿಯಾದ ದುರ್ಯೋಧನನ ದುಷ್ಕೃತ್ಯ ನೋಡಿದೆಯಾ? ಅವನ ಗರ್ವತ್ತು ನುಡಿಗಳನ್ನು ಕೇಳಿದೆಯಾ? ಹೌದು ರಾಜ. ನಮ್ಮ ವನವನ್ನು ಹಾಳು ಮಾಡಿ ನಮ್ಮ ಮರ್ಯಾದೆಯಂ ಕಳೆದು ಇರಲಿ ಆ ದೂರ್ತನ ಶಿರವಂ ತರುವೆಯ ಆಲಸ್ಯವೇತಕ್ಕೆ. ಬಲಿರೇ ಬಲಿ ಬಲಿರೇ ವೈ ಸಾರಥಿ. ಜಾಗ್ರತೆಯಿಂದ ನಮ್ಮ ಸೈನ್ಯವೆಲ್ಲ ಸಿದ್ಧವಾಗಿ ಕೌರವರ ಮುಂಭಾಗಕ್ಕೆ ರಥವನ್ನು ಬಿಡುವಂತನಾದ ಸಾರಥಿ. ರಥವನ್ನು ಬಿಡುವಂತೆ ಜಾಗ್ರತೆ.